ನಿನ್ನ ಸತಿಯೆಂಬ ಲೋಕಮಾತೆಯ ನೋಟವು ಗಾಜನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಗಿ. ಆದ್ದರಿಂದ ಶಿವಸತಿಯಂತಾಗುವ ಭಕ್ತಿಯನ್ನು ಈ ಜಗತ್ತಿಗೆ ಹರಿಸಿದ ನೀನೇ ಭಾಗ್ಯಶಾಲಿ. ಬ್ರಹ್ಮದೇವ, ಇದೆಲ್ಲವೂ ಮೂರು ಮೂರ್ತಿಗಳಾದ ನಿಮ್ಮ ಕರುಣೆ. ಬ್ರಹ್ಮನ ಮಾತನ್ನು ಕೇಳಿದೆ ಆಚಾರ್ಯಮ್ಮ. ಕರುಣವೇನು ಆಕಾಶದಿಂದ ಬೀಳುವ ತುಂತುರು ಮಳೆಯಂತೆ. ಆ ಕರುಣವು ನಿಮ್ಮಿಂದಾಗಬೇಕು ಈ ಗಂಧರ್ವರಿಗೆ. ಎಳೆ ಗಂಧರ್ವಪತಿಯಾದ ಸುಂದರ, ನನ್ನ ಸುಬುದ್ಧಿಯಲ್ಲಿ ಬಹು ಸೊಬಗಿನಿಂದ ನಡೆಯುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಅಲ್ಲದೆ ಅಲಂಕರಿಸುವ ನಿನ್ನ ಮನದಾಸಿರುವ ದಿನಗಳು ಮಧುಮಣಿಗಳ ಜನ್ಮ. ಮಧುಮಣಿಗಳ ಧನವನ್ನ ಮನವೆತ್ತಿ ಸಾರುತ್ತಿದೆ ಈ ದಕ್ಷ ಲೋಕದಲ್ಲಿ. ಆ ಭಾಗ್ಯವನ್ನು ನೀತಾನೆ ಕಲಿಸಬೇಕು ದಕ್ಷದೇವ. ಚಂದ್ರವ, ನನ್ನ ಸುಪುತ್ರಿ ಬಹು ಸೊಬಗಿನಿಂದ ನಡೆಯುವ ಜಾಮಾತನಾಮ ದಕ್ಷ ಲೋಕಕ್ಕೆ ಕುಲವಿಲ್ಲ ನಿನಗಾಗಿ ಜನಿಸಿರುವ ರೋಹಿಣಿ ದೇವಿ. ಅದಲ್ಲದೆ ನಿನಗೆ 27 ಸುಪುತ್ರರನ್ನು ಕೊಟ್ಟು ವಿವಾಹ ಕುಡಿಯುವುದಿ ಜನ್ಮಗಳಾಸೆ ಮಂದಾರ ಬಲ್ಲಿಯ ಹಸುರೆಂಬ ತೆನೆದಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಹಲವಾರು ಭಂಗಗಳಾಗಿ ಪರಿಣಮಿಸಿತು. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಶ ಅನಂತವು. ಜಾಪದಲ್ಲಿ ಚಂದ್ರಮ, ನನ್ನ ಸುಪುತ್ರರಲ್ಲಿ ದೇವದೇವನಾದ ಪರಶುವನನ್ನು ನಿನ್ನ ಜಾಮಾತನನ್ನಾಗಿ ಮಾಡಿಕೊಂಡು ನಿನ್ನ ಕೃತಜ್ಞತೆಯನ್ನು Yeah.
ಶಿವಭಕ್ತ ಶಿಖಾಮಣಿಯಾದ ಪ್ರತಿ ನಿಮ್ಮ ಸೋಮಹೋತ್ರಕ್ಕೆ ಮೆಚ್ಚಿದರು. ಎಲ್ಲಿ ಸೌಭಾಗ್ಯಶಾಲಿಯರೇ, ಮನುವನ ಗಿತ್ತೆಯ ಮುಂತಾದ ಆತ್ಮವು ಉಪಾಯಗಳಿಂದ ನಿಂದಿಸಿದೆ. ಹಾಗೂ ಈ ಸುವರ್ಣ ಪೀಠದ ಮೇಲೆ ರಂಜಿಸುತ್ತಿರುವ ನಿಮ್ಮ ಪ್ರಾಣಿಯ ಪ್ರೇಮಿಗಳ ಕೊರಳಲ್ಲಿ ನಲಿದಾಡಲ ನಮ್ಮ ಪ್ರೇಮವಾಣಿಗಳು. ಇದರಲ್ಲಿ ಸತಿಯೇ ಮಗನ ಸುದ್ದಿ.